ನಮಸ್ಕಾರ ಸ್ನೇಹಿತರೆ, ನಮ್ಮನೆ ರೆಸಿಪೀಸ್ ಚಾನಲ್ಗೆ ಸ್ವಾಗತ. ಇವತ್ತು ನಿಮಗೆಲ್ಲ ನಾನು ಕಷಾಯ ಮಾಡೋದು ಯಾವ ರೀತಿ ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದು ಸಾಮಾನ್ಯವಾಗಿ ಜ್ವರ, ಕೆಮ್ಮು ಅಥವಾ ನೆಗಡಿ ಇದ್ದಾಗ ರಿಲೀಫ್ ಕೊಡೋ ಅಂಥ ಕಷಾಯ. ಸೊ ಇದು ಯಾವ ರೀತಿ ಮಾಡೋದು ನೋಡ್ಕೊಳ್ಳೋಣ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು, ನಾವಿಲ್ಲಿ 2 ಸ್ಪೂನಷ್ಟು ಧನಿಯಾ ತೊಗೊಂಡಿದ್ದೀವಿ, 2 ಇಂಚಷ್ಟು ಶುಂಠಿ, 1/4 ಕಮ್ಮಿ ಟೀ ಸ್ಪೂನಷ್ಟು ಮೆಣಸಿನ ಪುಡಿ, ಒಂದು ಸ್ವಲ್ಪ ತುಳಸಿ ಎಲೆ, ಚಿಕ್ಕ ಪೀಸು ಚಕ್ಕೆ 1-2 ತೊಗೊಂಡಿದ್ದೀವಿ, 4 ಲವಂಗ. ಇದು ಆಪ್ಷನಲ್, ಬೇಕನ್ಸಿದ್ರೆ ಹಾಕೊಳ್ಳಿ, ಇಲ್ಲ ಬೇಡ. ಹಾಗೆ ಒಂದು ಸ್ವಲ್ಪ ಬೆಲ್ಲ, ಹಾಗೆ ಅರಿಶಿನದ ಪುಡಿ. ಮತ್ತು ಇಲ್ಲಿ ನಾವು 2 ಗ್ಲಾಸಷ್ಟು ನೀರು ತೊಗೊಂಡಿದ್ದೀವಿ, 1 ಗ್ಲಾಸ್ ಅಳತೆ 300 ml ಅಷ್ಟು. ಸೊ ಈ ನೀರನ್ನು ನಾವು ಕುದಿಸ್ಕೊಳ್ಬೇಕಾಗತ್ತೆ. ಸೊ ಅದರಲ್ಲಿ ಸ್ಟಾರ್ಟಿಂಗಲ್ಲಿ ಬೆಲ್ಲ ಹಾಕ್ಕೊಳ್ಳೋಣ, ಕುಟ್ಟಿರೋಂಥ ಬೆಲ್ಲ. ಶುಂಠಿನ ಕುಟ್ಬಿಟ್ಟು ಹಾಕ್ಕೊಳ್ಳೋಣ. ಇವಾಗ ತುಳಸಿ ಎಲೆನ ಕುಟ್ಟಿ ಹಾಕ್ಕೊಳ್ಳೋಣ. ಇವಾಗ ಧನಿಯಾ ಕಾಳನ್ನು ಕುಟ್ಬಿಟ್ಟು ಹಾಕ್ಕೊಳ್ಳೋಣ. ಫ್ರೆಂಡ್ಸ್, ಈ ಕಷಾಯನ ನೀವು ದಿನ ಕುಡಿಲಿಕ್ಕೆ ಹೋಗಬಾರ್ದು. ಅಟ್ಲೀಸ್ಟ್ ಆಲ್ಟರ್ನೇಟ್ ಆಗಿ ಒಂದು 3 ದಿನಕ್ಕೆ ಒಂದು ಸತಿನೋ ಅಥವಾ 2 ದಿನಕ್ಕೆ ಒಂದು ಸತಿ ಕುಡಿದ್ರೆ ಚೆನ್ನಾಗಿರುತ್ತೆ. ಡೈಲಿ ಕುಡಿದ್ರೆ ಹೀಟ್ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಮೆಣಸಿನ ಪುಡಿ ಹಾಕ್ಕೊಳ್ಳೋಣ. ಇವಾಗ ನೆಕ್ಸ್ಟು ಚಕ್ಕೆ ಮತ್ತು ಲವಂಗನ ಕುಟ್ಟಿ ಹಾಕ್ಕೊಳ್ಳೋಣ. ಇವಾಗ 1/4 ಟೀ ಸ್ಪೂನಷ್ಟು ಅರಿಶಿನದ ಪುಡಿ ಹಾಕ್ಕೊಳ್ಳೋಣ. ಈ ಕೊರೋನಾ ಬಂದಾಗಿಂದ ಈ ಅರಿಶಿನದ ಪುಡಿ ಹಾಕ್ಬಿಟ್ಟು ಕಷಾಯ ಮಾಡೋದು ತುಂಬ ಕಾಮನ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ನಾವು ಈ ಕಷಾಯದ ಒಳಗೆ ಅರಿಶಿನ ಹಾಕ್ತಾಯಿದ್ದೀವಿ. ಇಲ್ಲ ಅಂತಂದರೆ ಅದು ಆಪ್ಷನಲ್ಲೇ. ಹಾಕಿದರೆ ಅದೊಂಥರ ಹೆಲ್ತಿಗೆ ಆ್ಯಡೆಡ್ ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು. ಸೊ ಈ ಕಷಾಯನ ಇವಾಗ 10-15 ನಿಮಿಷದ ಕಾಲ ಕುದಿಸ್ಕೊಳ್ಬೇಕಾಗತ್ತೆ, ಅರ್ಧ ಆಗೋವರೆಗೂ ಲೋ ಫ್ಲೇಮಲ್ಲಿ. ಸೊ ಕಷಾಯಕ್ಕೆ ಹಾಕಿರೋವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಚೆನ್ನಾಗಿ ರಸ ಎಲ್ಲ ಬಿಟ್ಕೊಂಡು ಕಷಾಯ ತುಂಬ ಸ್ಟ್ರಾಂಗ್ ಆಗಿರುತ್ತೆ. 10-15 ನಿಮಿಷ ಆದಮೇಲೆ ನೋಡಿ ಕಲರ್ ಎಷ್ಟು ಡಾರ್ಕ್ ಆಗಿದೆ. ಸೊ ಈ ಟೈಮಲ್ಲಿ ಫ್ಲೇಮ್ನ ಸ್ವಿಚ್ ಆಫ್ ಮಾಡ್ಕೊಂಬಿಡೋಣ. ಕಷಾಯ ರೆಡಿಯಾಗಿದೆ. ಇದನ್ನು ಒಂದು ಕಂಟೈನರ್ಗೆ ಅಥವಾ ಗ್ಲಾಸಿಗೆ ಸೋಸ್ಕೊಂಬಿಡೋಣ. ಹಾಗೆ ಒಂದೊಂದೇ ಟೀ ಗ್ಲಾಸಲ್ಲಿ ಹಾಕ್ಕೊಂಡು ಸಿಪ್ ಬೈ ಸಿಪ್ ಕುಡಿತಾ ಇದ್ದರೆ ಸೂದಿಂಗ್ ಆಗಿರುತ್ತೆ. ಆದಷ್ಟು ಕಷಾಯನ ಬಿಸಿ ಬಿಸಿ ಇದ್ದಾಗಲೇ ಕುಡಿದ್ರೆ ಅದರದ್ದು ಎಫೆಕ್ಟ್ ಕೊಡುತ್ತೆ ನಿಮಗೆ. ಸೊ ನಾವು ಮಾಡಿರೋಂಥ ಕ್ವಾಂಟಿಟಿಗೆ ಆರಾಮ್ಸೆ ಒಂದು 5-6 ಗ್ಲಾಸಷ್ಟು ಕಷಾಯ ಆಗ್ಬೋದು, ಚಿಕ್ಕ ಟೀ ಗ್ಲಾಸಲ್ಲಿ. ಸೊ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಬಾಯ್ ಬಾಯ್.